ಲಕ್ಷ್ಮಿ ಅವರೇ ನಮಸ್ಕಾರ ರೀ. ನಮಸ್ಕಾರ ಬುಗ್ಗಮ್ಮ ಅವರೇ. ಏನು ಮಾಡ್ಲತ್ತೀರಿ? ಇದೆಲ್ಲ ಸದಿ ತೆಗ್ಲತ್ತೀನಿ ರೀ. ಹ್ಞೂ ರೀ, ಎಲ್ಲಿ ರೀ, ಎಲ್ಲಿ ಏನೇನು ತರಕಾರಿ ಇಟ್ಟಿರಿ? ಇದೆಲ್ಲ ಇದು ತರಕಾರಿ ರೀ, ಮನೆ ಮುಂದೆ ಕೈ ತೋಟ ಅನ್ನೋದು ಇಟ್ಟಿವಿ ರೀ. ಅದಕ್ಕೆ ಇದೆಲ್ಲ ಸದಿ ತೆಗ್ಲತ್ತ ಕುಂತೀನಿ ರೀ. ಹಂಗೆ ರೀ, ಸರಿಯಾಗಿ ಆಗದ್ರಿ, ಸರಿಯಾಗಿ ಬಂದದ್ರಿ ಬೆಳೆ ಎಲ್ಲ? ಎಲ್ಲ ಚೆನ್ನಾಗಿ ಬಂದದ ರೀ, ಹ್ಞೂ ರೀ, ಎಲ್ಲ ಸರಿಯಾಗಿ ಬಂದದ ನೋಡಿರಿ. ಏನೇನು ತರಕಾರಿ ಇಟ್ಟಿರಿ? ನಾವು ರೀ ಮೆಣಸಿನ್ಕಾಯಿ, ಈಗ ಬದ್ನಿಕಾಯಿ, ಹ್ಞೂ ರೀ, ಮತ್ತು ಹೀರೆಕಾಯಿ, ಹ್ಞೂ ರೀ, ಇವೆಲ್ಲ ನಾಲ್ಕು ಸಾಲು ಇಟ್ಟಿವಿ ರೀ. ಟಮಾಟ, ನಿಂಬೆಕಾಯಿ ಗಿಡ ಅವೆಲ್ಲ ಮನೆ ಮುಂದೆ ತರಕಾರಿ ಗಿಡ ಅಂತ ಇಟ್ಟಿವಿ ರೀ. ಹ್ಞೂ ರೀ, ಅವೆಲ್ಲ ಇಟ್ಟಿವಿ ನೋಡಿರಿ. ಹಾಂ, ಸರಿ ಮಾಡಿ ನೋಡಿರಿ. ಅದರಿಂದ ಏನೇನು ಉಪಯೋಗಗಳು ಅವ ರೀ? ಇದ್ರ ನಿಂತ ರೀ, ಹ್ಞೂ ರೀ, ಇದು ಮನೆ ಮುಂದೆ ಜಾಗ ಸುಮ್ಮನೆ ವೇಸ್ಟ್ ಇರ್ತದಲ್ಲ ರೀ, ಹ್ಞೂ ರೀ, ಅದು ಸುಮ್ಮನೆ ವೇಸ್ಟ್ ಇರಲಾರ್ದಾಗ ನಾವು ಈಗ ಸಂಘದಲ್ಲಿ ಮರಡ ಸಂಸ್ಥೆಯವರು ಬೀಜ ಕೊಟ್ಟು ಈಗ ಮನೆ ಮುಂದೆ ಕೈ ತೋಟ ಇಟ್ಕೋಬೇಕಂತ ಅಂದಾರೀ ಅವರು. ಅದಕ್ಕೆ ಅವ್ರು ಬೀಜ ಸಹಾಯ ಮಾಡ್ಯಾರಿ, ನಾವು ತಂದು ಬೀಜ ಇಟ್ಟಿವಿ ರೀ. ಎಲ್ಲ ತರಕಾರಿ ಎಲ್ಲ ಬೀಜಗಳು ಹಚ್ಚಿ ಈಗ ತರಕಾರಿ ಬೆಳೆದಿವಿ ರೀ. ಈಗ 3 ತಿಂಗಳು ಆಗಿದ್ರಿ ಇದು, ಎಲ್ಲ ಈಗ ಸರಿಯಾಗಿ ಬಂದದ ನೋಡ್ರಿ. ಇದರಿಂದ ಏನು ಲಾಭ ಅವ ರೀ? ಇದ್ರ ನಿಂತ ಅಂದ್ರೆ ನಮ್ಗೆ ಈಗ ನಾವು ಸರಿಯಾಗಿ ಸ್ವಚ್ಛ ನಾವು ಹೋಗ್ಬೇಕಾದ್ರೆ ಅವಾಗ ಮನೆಯಲ್ಲಿ ಸ್ವಚ್ಛದ ತರಕಾರಿ ಸಿಗ್ತಾವ್ರಿ. ಸರಿಯಾಗಿ ಎಲ್ಲರದು ಮನೆಯವ್ರದ್ದು ಎಲ್ಲರದ್ದು ಆರೋಗ್ಯ ಸರಿಯಾಗಿ ಇರ್ತದ್ರಿ. ಮತ್ತು ನಾವು ಹೆಚ್ಚಿಗಾದ್ರೂ ಸಂತೆಗೆ ಹೋಗಿ ಮಾರಾಟ ಮಾಡ್ಬೋದು ರೀ. ಮತ್ತು ನಮ್ಗೆ ರೊಕ್ಕ ವಾರ ವಾರ ರೊಕ್ಕ ಅಂದ್ರೂ ಇರಲ್ಲ ರೀ, ಒಬ್ಬೊಬ್ರು ಬರೋರು ಇರ್ತೀವಿ, ರೊಕ್ಕದೂ ಚಿಂತೆ ಇರಲ್ಲ ರೀ. ಕಡಿಮೆ ಖರ್ಚು ಆಗ್ತದೆ ರೀ, ಮನೇಲಿ ನಾವೇ ಸ್ವಂತ ಮಾಡ್ಕೋದು. ಹೆಚ್ಚಿಗೆ ಆದ್ರೂ ಮಾರಾಟ ಮಾಡಿದ್ರು ನಮ್ಗೆ ದುಡ್ಡು ಬರ್ತಾವ್ರಿ. ಇದೆಲ್ಲ ಸರಿ ಸಂತಿಗೆ ಹೋಗಿ ಮಾರಾಟ ಮಾಡಿದ್ರೆ ಅನ್ನನೂ ಬರ್ತಾವ್ರಿ. ಇದೆಲ್ಲ ಅದಕ್ಕೆ ತರಕಾರಿ ಇಟ್ಟಿವಿ ರೀ, ಎಲ್ಲ ಸರಿಯಾಗಿ ಬಂದಿದ್ರಿ. ಈ ರೀತಿನೂ ಸ್ವಲ್ಪ ಸಂಘದವ್ರಿಗೆ ಅವ್ರಿಗೆ ಇರು ಸ್ವಲ್ಪ ಮಾಹಿತಿ ಹೇಳ್ಕೊಡ್ಬೇಕು ರೀ. ಹ್ಞೂ ರೀ, ಸಂಘದವ್ರು ಬಂದು ಸಂಘದಲ್ಲಿ ಅವ್ರು ಹೇಳ್ಯಾರ ರೀ, ಮೈರಾಡ ಸಂಸ್ಥೆಯವರು, ಅವ್ರು ಬಂದು ಹೇಳೋದಕ್ಕೆ ನಾವು ಇಟ್ಟಿವಿ ರೀ. ಇದೆಲ್ಲ ಸರಿಯಾಗಿ ಬಂದ ನೋಡ್ರಿ. ಈಗ ಎಲ್ಲ ಒಂದೊಂದು ಗಿಡ ನೋಡೋಣ ಬರ್ರಿ, ತೋರಿಸ್ತೀನಿ. ಹ್ಞೂ, ಆಯ್ತು ಬರ್ರಿ. ಇದು ನೋಡ್ರಿ ಮೆಣಸಿನ್ಕಾಯಿ ಗಿಡ, ಸರಿಯಾಗಿ ಇಟ್ಟಿವಿ ನೋಡ್ರಿ. ಈಗ ಒಂದು 2-3 ಸಾಲು ಇಟ್ಟಿವಿ ರೀ. ಇದು ನೋಡ್ರಿ ಬದ್ನಿಕಾಯಿ ಗಿಡ, ಇವೊಂದು ಇವನು 4 ಸಾಲು ಇಟ್ಟಿವಿ ರೀ. ಹ್ಞೂ ರೀ, ಇದನ್ನು ಸರಿಯಾಗಿ ಬಂದದ ರೀ ಬದ್ನಿಕಾಯಿ ಇದ್ರು. ನೋಡ್ರಿ ಕಡಿ ಮನೆ ಮುಂದೆ ಕೈ ತೋಟ ಇರ್ತೀವಲ್ರಿ, ಸುತ್ತಲೂ ಹಿಂಗ ರೌಂಡ್ ಬೇಲಿ ತರ ಹಾಕ್ತಿವಿ ರೀ. ಹಿಂಗೆ ಹೀರಿಕಾಯ್ದು ಇವನು ಈ ತರ ಆಗ್ಯ ನೋಡ್ರಿ, ಸರಿಯಾಗಿ ಬಂದ ನೋಡ್ರಿ. ಈಗ ಸಣ್ಣ ಆಗಿಲ್ಲ ನೋಡ್ರಿ. ಇದು ನೋಡ್ರಿ 40 ದಿನ ಐತ್ರಿ ನಾವು ಬೆಂಡೆಕಾಯಿ ಇದಿಟ್ಟು, ಇವನು ಈಗ ಸರಿಯಾಗಿ ಆಗ್ಯ ನೋಡ್ರಿ. ಈಗ ಆಲ ತೋರಿ ಬೆಂಡೆಕಾಯಿ, ಈಗ ಈಗ ಹೌದ್ರಿ. ಎಲ್ಲ ಹಿಂಗ ಈ ತರ ಹೂವ ಬಿಡ್ತಾವ ರೀ, ಈ ತರ ಬೆಂಡೆಕಾಯಿ. ಅವ್ರೆ ಇದು ಮನೆ ಮುಂದೆ ಕೈ ತೋಟ ಜಾಗ ಸುಮ್ಮನೆ ವೇಸ್ಟ್ ಇರ್ತದಲ್ಲ, ಸರಿಯಾಗಿ ನಾವು ಬೀಜ ಇಟ್ಕೊಂಡು ಎಲ್ಲ 4-4 3-3 ಸಾಲು ಇಟ್ಕೊಂಡಿದ್ರೆ ಮತ್ತು ಸುತ್ತಲೂ ಬೇಲಿ ಹಾಕಿದರೆ ಸರಿಯಾಗಿ ನಮ್ಗೆ ಆರೋಗ್ಯಕ್ಕೆ ಸ್ವಚ್ಛತೆಯಿಂದ ಇದು ತರಕಾರಿ ಸಿಗ್ತಾವ. ಮತ್ತು ಕಡಿಮೆ ಖರ್ಚುನೂ ಹೆಚ್ಚು ಖರ್ಚುನೂ ಆಗಲ್ಲ. ಮತ್ತು ಸಂತೆಗೆ ಹೋಗಿ ತರೋದನ್ನು ಇರಲ್ಲ, ಹೆಚ್ಚಿಗಾದ್ರೂ ಸಂತೆಗೆ ಮಾರ್ಬೋದು. ಮೇನ್ ಆಗಿ ಮುಖ್ಯವಾಗಿ ಅಂದರೆ ಮನೆಯಲ್ಲಿ ಗರ್ಭಿಣಿಯರಿದ್ದರೆ ಅವ್ರಿಗೆ ಸ್ವಚ್ಛತಾ ಆಹಾರ ಇದು ಕೊಟ್ಟಿದ್ರೆ ಅವ್ರ ಆರೋಗ್ಯ ಸರಿಯಾಗಿರ್ತದ, ಎಲ್ಲರ ಆರೋಗ್ಯ ಸರಿಯಾಗಿನೂ ಇರ್ತದ. ಅದಕ್ಕೆ ಈ ಥರ ಮನೆ ಮುಂದೆ ಕೈ ತೋಟ ತರಕಾರಿ ಎಲ್ಲ ರೈತರು ಮಾಡ್ಕೋಬೇಕು. ಇದು ಇದರೆಲ್ಲ ಉಪಯೋಗಗಳು ಇಷ್ಟೆಲ್ಲ ಅವ ನೋಡ್ರಿ, ಇದೆಲ್ಲ ಉಪಯೋಗಗಳು. ಆಯ್ತು ಲಕ್ಷ್ಮಿ ಅವ್ರೆ, ನಾವು ಈ ಥರ ಮಾಡ್ತೀವಿ ರೀ, ನಮ್ಮ ಮನೆ ಮುಂದೆ ಜಾಗ ಆದರೆ ನಾವು ಮಾಡ್ತೀವಿ. ಆಯ್ತು ಆಯ್ತು, ನೀವು ಮಾಡ್ಕೋರಿ. ಮತ್ತು ನಿಮ್ಮ ಸಂಘದಲ್ಲಿದ್ದವ್ರಿಗೆ ಎಲ್ಲ ರೈತರಿಗೂ ಮನೆ ಮುಂದೆ ಜಾಗ ಇದ್ದರೆ ಈಗೆಲ್ಲ ಬೀಜ ತಂದು ಕೊಡ್ತಾರೆ ರೀ, ಅವೆಲ್ಲ ಅವರು ಇಟ್ಟು ಸರಿಯಾಗಿ ಮಾಡ್ಕೊಂತ ಹೇಳ್ರಿ ನೀವು. ಆಯ್ತು ರೀ, ಬೀಜ ತಂದು ಕೊಟ್ಟರೆ ನಾವು ಮಾಡ್ಕೊತೀವಿ. ಹ್ಞೂ, ಆಯ್ತು ಆಯ್ತು. ಇವೆಲ್ಲ ಹೇಳ್ಕೊಟ್ಟಿದ ಸಲುವಾಗಿ ನಮ್ಗೆ ಮಾಹಿತಿ ಕೊಟ್ಟಿದ ಸಲುವಾಗಿ, ಇವೆಲ್ಲ ಬೀಜಗಳ ಮಾಹಿತಿ ನಮಗೆಲ್ಲ ಗೊತ್ತಿದ್ದಿಲ್ಲ, ಮರಡದವ್ರು ಬಂದ್ಕೇಶಿ ಹೇಳ್ಕೊಟ್ಟಿದ ಸಲುವಾಗಿ ನಮಗನ್ನು ಧನ್ಯವಾದಗಳು.